ಹಾಯ್ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅಶ್ವಿನಿ ಗೀತಾಂಜಲಿ. ಇವತ್ತು ನಾನು ಯಾವ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಸೊ ನಿಮಗೆ ಕನ್ಫ್ಯೂಸ್ ಆಗಿರುತ್ತೆ ಏನು ತಮ್ನೇಲಲ್ಲಿ ಲೈಕ್ ಪಿಂಪಲ್ಸಿಂದು ಫೋ ಲೈಕ್ ಪಿಕ್ ಇದೆ, ಮತ್ತು ಪಕ್ಕಕ್ಕೇನೋ ಲೈಕ್ ಒಂದೇನೋ ಜ್ಯೂಸ್ ಇದೆ ಗ್ರೀನ್ ಕಲರ್ದು, ಏನೆಲ್ಲ ಇದು ಲೈಕ್ ಹೋಮ್ ರೆಮಿಡಿನ ಇಲ್ಲ ಏನು ಅಂತೇಳಿ ಅನ್ಕೊತಾ ಇರ್ಬೋದು. ಇವತ್ತು ನಾನು ನಿಮಗೆ ಐ ಮೀನ್ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಏನು ಶೇರ್ ಮಾಡ್ತಿದ್ದೀನಿ ಅಂದರೆ, ಒಂದು ಗ್ರೀನ್ ಸ್ಮೂತಿ, ಒಂದಲ್ಲ ಎರಡು ಗ್ರೀನ್ ಸ್ಮೂತಿನ ಶೇರ್ ಮಾಡ್ತಿದ್ದೀನಿ. ಏನಿದು ಗ್ರೀನ್ ಸ್ಮೂತಿ ಅಂತಂದರೆ, ಲೈಕ್ ಯಾರೆಲ್ಲ ಫಸ್ಟ್ ಇದನ್ನ ಕುಡಿಬೇಕು ಅಂತ ಹೇಳ್ತೀನಿ, ಇದನ್ನ ಎಲ್ಲರೂ ಕುಡಿಬೋದು, ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಕುಡಿಬೋದು. ಸೊ ಇದಕ್ಕೆ ಏಜ್ ಆಗಲಿ ಲೈಕ್ ಅವರು ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ ಅಂಥವ್ರು ಇಂಥವ್ರು ಅವ್ರು ಕುಡಿಬಾರ್ದು ಇವ್ರು ಕುಡಿಬಾರ್ದು ಅಂತ ಏನೂ ಇಲ್ಲ. ಸೊ ಎಲ್ಲರೂ ಕುಡಿಬೋದು. ಮೇಯ್ನಾಗಿ ಇದನ್ನ ಯಾರು ಕಂಪಲ್ಸರಿ ಕುಡಿಬೇಕು ಅಂದರೆ, ಆಕ್ನೆ ಪ್ರಾಬ್ಲಮ್ ಇರುತ್ತಲ್ಲ ಅಂದರೆ ತುಂಬಾ ಪಿಂಪಲ್ಸ್ ಪ್ರಾಬ್ಲಮ್ ಇರುತ್ತೆ ಅಂಥವ್ರು ಕಂಪಲ್ಸರಿಯಾಗಿ ಕುಡಿಬೇಕು. ಈಗೀಗಂತೂ ನನಗೆ ತುಂಬಾ ಮೆಸೇಜಸ್ ಬರ್ತಿದ್ದಾವೆ, ಆಲ್ಮೋಸ್ಟ್ ಬರೀ 90% ಪಿಂಪಲ್ಸ್ ಬಗ್ಗೆನೇ ಬರ್ತಿದ್ದಾವೆ. ಅಕ್ಕ ನನಗೆ ಪಿಂಪಲ್ಸ್ ತುಂಬ ಇದ್ದಾವೆ, ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ತಿದ್ದೀನಿ ಲೈಕ್ ವರ್ಕ್ ಆಗ್ತಿಲ್ಲ, ಟ್ರೈ ಮಾಡ್ತಿದ್ದೀನಿ ಲೈಕ್ ಬೇರೆ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಿದ್ದೀನಿ, ಇಲ್ಲ ಈ ಥರ ಡಾಕ್ಟರ್ಸ್ ಹತ್ರ ತೋರಿಸಿದ್ದೀನಿ ನನಗೇನು ಲೈಕ್ ವರ್ಕ್ ಆಗ್ತಿಲ್ಲ, ಸೊ ಏನು ಮಾಡೋದು ಪ್ಲೀಸ್ ಹೇಳಿ ಅಂತೇಳಿ ತುಂಬ ಆಲ್ಮೋಸ್ಟ್ ಇದ್ರ ಬಗ್ಗೆನೇ ಕೇಳ್ತಿದ್ದಾರೆ, ಪಿಂಪಲ್ಸ್ ಆ್ಯಂಡ್ ಮಾರ್ಕ್ಸ್ ಬಗ್ಗೆ. ಸೊ ಮೇಯ್ನಾಗಿ ನಾನು ಹೇಳ್ತಿದ್ದೀನಿಲ್ಲ, ಯಾರಿಗೆ ಆಕ್ನೆ ಪ್ರಾಬ್ಲಮು, ಪಿಂಪಲ್ಸ್ ಪ್ರಾಬ್ಲಮು, ಕಲೆಗಳ ಪ್ರಾಬ್ಲಮು ಇಂಥವೆಲ್ಲ ಮೇಯ್ನಾಗಿ ಸ್ಕಿನ್ ಪ್ರಾಬ್ಲಮ್ ಇರುತ್ತಲ್ಲ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮು, ಅಂಥವರು ಕಂಪಲ್ಸರಿಯಾಗಿ ಇವತ್ತು ನಾನು ತೋರಿಸೋ ಈ ಗ್ರೀನ್ ಸ್ಮೂತಿನ ಕುಡಿದ್ರೆ ಡೆಫಿನೆಟ್ಲಿ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಿಂದ ನಿಮಗೆ ಲೈಕ್ ಈ ಒಂದು ಗ್ರೀನ್ ಸ್ಮೂತಿ ಮ್ಯಾಜಿಕ್ ಮಾಡುತ್ತೆ ನಿಮ್ಮ ಸ್ಕಿನ್ ಮೇಲೆ ಅಂತ ಹೇಳೋದು ಲೈಕ್ ಡೌಟೇ ಇಲ್ಲ, ಅಷ್ಟು ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ತಿಳಿಸ್ಬಿಡ್ತೀನಿ, ಈ ಸ್ಮೂತಿನ ಆ್ಯಕ್ಚುಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ದು ನಾನು, ಪಿಕ್ಸ್ ಆ್ಯಡ್ ಮಾಡ್ತೀನಿ ನೋಡಿ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಲ್ಲ ನಮ್ಮ ಸಿಸ್ಟರು, ಅವಳಿಗೆ ಇದ್ದಕ್ಕಿದ್ದಂಗೆ ತುಂಬಾ ಆಕ್ನೆ ಪ್ರಾಬ್ಲಮ್ ಬಂದುಬಿಡ್ತು, ಲೈಕ್ ನೀರು ಚೇಂಜ್ ಆಗಿನೋ ಇಲ್ಲ ವೆದರ್ ಚೇಂಜ್ ಆಗಿನೋ, ಸೊ ಗೊತ್ತಾಗಲಿಲ್ಲ, ಇದ್ದಕ್ಕಿದ್ದಂಗೆ ತುಂಬಾ ಪ್ರಾಬ್ಲಮ್ ಆಕ್ನೆ ಲೈಕ್ ಪಿಂಪಲ್ಸು ಮಾರ್ಕ್ಸು ತುಂಬಾ ಪ್ರಾಬ್ಲಮ್ ಬಂದುಬಿಡ್ತು. ಆವಾಗ ಅವಳು ಲೈಕ್ ಯಾವ್ಯಾವ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿದ್ಲು, ಏನೇನು ಫಾಲೋ ಮಾಡಿದ್ಲು ಅನ್ನೋದು ನಾನು ಡೀಟೇಲಾಗಿ ಇನ್ನೊಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಬಟ್ ಲೈಕ್ ಪಿಕ್ಕಲ್ಲಿ ನೋಡ್ತಿದ್ದೀರಲ್ಲ ನೀವೇ ಎಷ್ಟು ಡಿಫ್ರೆನ್ಸ್ ಇದೆ, ಲೈಕ್ ಆಲ್ಮೋಸ್ಟ್ ಎಲ್ಲನೂ ಹೋಗಿದ್ದಾವೆ, ಅದು ಏನು ಅನ್ನೋದು ಒಂದು ಸೀಕ್ರೆಟ್ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಅದೇ ಗ್ರೀನ್ ಸ್ಮೂತಿ ಪಿಂಪಲ್ ಕಡಿಮೆ ಆಗೋದಕ್ಕೆ ಅವಳು ಫಾಲೋ ಮಾಡಿರೋದ್ರಲ್ಲಿ ಇದೂ ಒಂದು ಲೈಕ್ ಮೇನ್ ಸ್ಟೆಪ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ತುಂಬಾ ಇತ್ತು ಅವಳಿಗೆ ಲೈಕ್ ಹೋಮ್ ಬರೀ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದಾಗ ಅವಳಿಗೆ ರಿಸಲ್ಟ್ಸ್ ಅಷ್ಟು ಸರಿಯಾಗಿ ಬರಲಿಲ್ಲ. ಅದ್ರ ಜೊತೆ ಇದನ್ನು ಆ್ಯಡ್ ಮಾಡಿಕೊಂಡು ಯಾವ ಥರ ಏನೆಲ್ಲ ಸ್ಕಿನ್ ಕೇರ್ ತೊಗೊಂಡ್ಲು ಅನ್ನೋದನ್ನ ನಾನು ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಬಟ್ ಹೇಳಿದ್ನಲ್ಲ, ಇವತ್ತು ಈ ಗ್ರೀನ್ ಸ್ಮೂತಿ ಎಷ್ಟೆಲ್ಲ ಬೆನಿಫಿಟ್ಸ್ ಆಗುತ್ತೆ ನಿಮ್ಮ ಸ್ಕಿನ್ನಿಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಅವಾಗಲೇ ಹೇಳಿದ್ನಲ್ಲ, ಇದನ್ನ ಎಲ್ಲರೂ ಕುಡಿಬೋದು. ಮೇಯ್ನಾಗಿ ಆಕ್ನೆ ಪ್ರಾಬ್ಲಮ್ ಇರೋರು ಕಂಪಲ್ಸರಿಯಾಗಿ ಕುಡೀರಿ. ಸೊ ಯಾವಾಗ ಕುಡಿಬೇಕು ಇದನ್ನ ಅಂತಂದರೆ, ನೀವು ದಿನ ಕುಡಿದ್ರೆ ತುಂಬಾ ಒಳ್ಳೆಯದು, ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಸೊ ನಮಗೆ ದಿನ ಕುಡಿಯೋಕ್ಕಾಗೋದಿಲ್ಲ ಅಂದರೆ, ವಾರದಲ್ಲಿ ಒಂದು 3-4 ಸಲ ಆದರೂ ಕಂಪಲ್ಸರಿಯಾಗಿ ಕುಡೀರಿ. ಸೊ ನಾರ್ಮಲಾಗಿ ಎಲ್ಲರೂ ಕುಡಿಯೋದ್ರಿಂದ ತುಂಬ ಹೆಲ್ತ್ಗೂ ಬೆನಿಫಿಟ್ಸ್ ಆಗುತ್ತೆ, ಅದೇ ಥರ ಸ್ಕಿನ್ ಆಗಲಿ ಹೇರ್ ಆಗಲಿ ತುಂಬ ಚೆನ್ನಾಗಿರುತ್ತೆ. ಸೊ ಲೇಟ್ ಮಾಡೋದು ಬೇಡ, ಈ ಗ್ರೀನ್ ಸ್ಮೂತಿನ ಹೇಗೆ ಪ್ರಿಪೇರ್ ಮಾಡೋದು ಅನ್ನೋದನ್ನ ನೋಡ್ಕೊಂಬನ್ನಿ. ನಮ್ಮ ಫಸ್ಟ್ನೇ ಗ್ರೀನ್ ಸ್ಮೂತಿನ ಹೇಗೆ ಪ್ರಿಪೇರ್ ಮಾಡೋದು, ಹಾಗೆ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ. ಇಲ್ಲಿ ಮೀಡಿಯಮ್ ಸೈಜ್ ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ಪಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ, ನೀಟಾಗಿ ತೊಳ್ಕೊಂಡು ಅದನ್ನ ತೊಗೋಬೇಕು. ನೆಕ್ಸ್ಟು 2 ಟೇಬಲ್ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ, ಹಾಗೆ 1 ಟೇಬಲ್ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತ ಕರೀತಾರಲ್ಲ ಅದನ್ನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಈಗ ಇವನ್ನೆಲ್ಲ ನಾವು ಒಂದು ಬ್ಲೆಂಡರ್ಗೆ ಹಾಕಿಬಿಟ್ಟು ನೀಟಾಗಿ ಲೈಕ್ ಒಂದು ಸ್ಮೂತ್ ಕನ್ಸಿಸ್ಟೆನ್ಸಿ ಬರೋ ಥರ ನಾವು ಇದನ್ನ ಬ್ಲೆಂಡ್ ಮಾಡ್ಕೋಬೇಕು. ಇದರಲ್ಲಿ ಯಾವುದೇ ಥರದ ಸಕ್ಕರೆ ಆಗಲಿ ಜೇನುತುಪ್ಪ ಆಗಲಿ ಏನೂ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಗ್ರೀನ್ ಸ್ಮೂತಿಯಲ್ಲಿ ಏನೆಲ್ಲ ನ್ಯೂಟ್ರಿಯೆಂಟ್ಸ್ ಇದ್ದಾವೆ, ಇದು ನಿಮ್ಗೆ ಎಷ್ಟು ಬೆನಿಫಿಟ್ಸ್ ಆಗುತ್ತೆ ಅಂತೇಳಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೇಯ್ನಾಗಿ ಪೊಟ್ಯಾಷಿಯಮು, ಮ್ಯಾಂಗನೀಸು, ಐರನು, ಫೋಲೇಟು, ಹಾಗೆ ನಿಯಾಸಿನ್, ವಿಟಮಿನ್ ಬಿ ಆ್ಯಂಡ್ ವಿಟಮಿನ್ ಸಿ ತುಂಬಾ ಇದ್ದಾವೆ. ಹೇಳೋದಾಗಿದ್ದರೆ ಪಾಲಕಲ್ಲಿ ಮೇಯ್ನಾಗಿ ಏನೇನಿದೆ ಅಂತಂದರೆ, ಕೆರಟೆನಾಯ್ಡ್ಸ್ ಇದ್ದಾವೆ, ಹಾಗೆ ವಿಟಮಿನ್ ಕೆ ಇದೆ, ವಿಟಮಿನ್ ಸಿ ಇದೆ, ಹಾಗೆ ಫಾಲಿಕ್ ಆ್ಯಸಿಡ್ ಇದೆ, ಐರನ್ ಇದೆ. ಇವೆಲ್ಲ ಇಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ನಾವು ಈ ಗ್ರೀನ್ ಸ್ಮೂತಿನ ಕಂಪಲ್ಸರಿಯಾಗಿ ತೊಗೊಂಡ್ರೆ ನಮ್ಮ ಹೆಲ್ತ್ಗೆ ಎಷ್ಟು ಬೆನಿಫಿಟ್ಸ್ ಆಗುತ್ತೆ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ, ಕಂಪಲ್ಸರಿಯಾಗಿ ಆಕ್ನೆ ಪ್ರಾಬ್ಲಮ್ ಇದ್ದರೂ ಇದನ್ನ ಖಂಡಿತ ಕುಡೀರಿ. ಇದು ಎಕ್ಸ್ಪೆರಿಮೆಂಟ್ ಮಾಡಿದ್ದು ಅಂತ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಸೊ ಹಾಗಾಗಿ ತುಂಬ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ, ಇದನ್ನ ರೆಗ್ಯುಲರಾಗಿ ಕುಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಈ ಥರ ಸ್ಮೂತ್ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಇದನ್ನ ಬ್ಲೆಂಡ್ ಮಾಡ್ಕೋಬೇಕು. ನಮ್ಮ ಫಸ್ಟ್ ಗ್ರೀನ್ ಜ್ಯೂಸ್ ರೆಡಿ ಆಯಿತು, ತುಂಬಾ ಟೇಸ್ಟಿಯಾಗಿರುವಂಥ ಗ್ರೀನ್ ಜ್ಯೂಸ್ ಇದು. ಸ್ವಲ್ಪನೂ ಕಹಿ ಅನಿಸೋದೇ ಇಲ್ಲ, ಬನಾನಾ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೂ. ಈ ಗ್ರೀನ್ ಜ್ಯೂಸ್ನ
ನಮ್ಮ ತಂಗಿ ಯಾವಾಗ ಕುಡಿತಿದ್ಲು ಅಂದರೆ ಮಾರ್ನಿಂಗ್ ಟೈಮಲ್ಲಿ, ಅಂದರೆ ಟಿಫಿನ್ ಮಾಡೋದಕ್ಕಿಂತ ಮುಂಚೆ ಇದನ್ನ ಕುಡಿತಿದ್ಲು. ಸೊ ಒಂದಿನ ಈ ಗ್ರೀನ್ ಜ್ಯೂಸ್ ಕುಡಿದ್ರೆ ನೆಕ್ಸ್ಟ್ ಡೇ ಇನ್ನೊಂದು ಗ್ರೀನ್ ಜ್ಯೂಸ್, ಅಂದರೆ ನೆಕ್ಸ್ಟ್ ತೋರಿಸ್ತೀನಲ್ಲ ಆ ಗ್ರೀನ್ ಜ್ಯೂಸ್ ಕುಡಿತಿದ್ಲು. ಸೊ ಆಲ್ಟರ್ನೇಟಿವ್ ಆಗಿ ಇದನ್ನ ಚೇಂಜ್ ಮಾಡಿಕೊಂಡು ಕಂಪಲ್ಸರಿಯಾಗಿ ದಿನ ಕುಡಿತಿದ್ಲು. ಸೊ ನಾನು ಅದನ್ನ ಒಂದು ಕಂಪ್ಲೀಟ್ ಡೀಟೇಲಾಗಿ ನಾನು ವೀಡಿಯೋ ಮಾಡ್ತೀನಿ, ಅವಳು ಯಾವ ಥರ ಸ್ಕಿನ್ ಕೇರ್ ತೊಗೊಂಡಿದ್ಲು, ಯಾವ ಥರ ಹೋಮ್ ರೆಮಿಡೀಸ್ ಮಾಡಿದ್ಲು ಅಂತ. ಈಗ ನಮ್ಮ ಸೆಕೆಂಡ್ ಗ್ರೀನ್ ಜ್ಯೂಸ್ನ ಹೇಗೆ ಪ್ರಿಪೇರ್ ಮಾಡೋದು ಅದಕ್ಕೇನೇನು ಬೇಕು ಅಂತ ನೋಡೋಣ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಸೌತೆಕಾಯಿ ಬೇಕು ಈ ಗ್ರೀನ್ ಜ್ಯೂಸ್ ಮಾಡೋದಕ್ಕೆ, ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪು ಬೇಕು. ಅಲ್ಲಿ ಫಸ್ಟ್ ತೊಗೊಂಡಿದ್ವಲ್ಲ ಆ ಗ್ರೀನ್ ಜ್ಯೂಸ್ಗಿಂತ ಇಲ್ಲಿ ಸ್ವಲ್ಪ ಕಡಿಮೆ ಪಾಲಕ್ ಸೊಪ್ಪು, ಅಂದರೆ ಅರ್ಧದಷ್ಟು ಕಡಿಮೆ, ಕಾಲು ಕಪ್ಪಷ್ಟು ಅಂತ ಅಂದರೆ ಸರಿ ಹೋಗುತ್ತೆ. ನೆಕ್ಸ್ಟು ಒಂದು ಅರ್ಧ ಕಪ್ಪಷ್ಟು ಪುದೀನ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಆ್ಯಂಡ್ ಅರ್ಧ ಕಪ್ಪಷ್ಟು ಮೊಸರು ಬೇಕಾಗುತ್ತೆ. ಅಂದರೆ 6-7 ಟೇಬಲ್ ಸ್ಪೂನಷ್ಟು ಮೊಸರು ಬೇಕು, ಹಾಗೆ ಅರ್ಧ ನಿಂಬೆಹಣ್ಣು ಬೇಕಾಗುತ್ತೆ. ಸೊ ಇದನ್ನು ಅಷ್ಟೇ ಒಂದು ಬ್ಲೆಂಡರ್ಗೆ ಹಾಕ್ಬಿಟ್ಟು ಅರ್ಧ ಕಪ್ಪಷ್ಟು ನೀರು ಹಾಕ್ಬಿಟ್ಟು ಇದನ್ನ ಸ್ಮೂತ್ ಕನ್ಸಿಸ್ಟೆನ್ಸಿ ಬರೋವರೆಗೂ ಇದನ್ನ ಲೈಕ್ ನೀವು ಮಿಕ್ಸಿ ಮಾಡಬೇಕು. ಇದನ್ನ ಮಿಕ್ಸಿ ಮಾಡಿದಮೇಲೆ ಎರಡೂ ಗ್ರೀನ್ ಜ್ಯೂಸು ಅಷ್ಟೇ, ನೀವು ಇದನ್ನ ಫಿಲ್ಟರ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬಾ ಸ್ಮೂತ್ ಇರುತ್ತೆ, ಕುಡಿಯೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಪರ್ಟಿಕ್ಯುಲರ್ ಗ್ರೀನ್ ಜ್ಯೂಸ್ಗೆ ನೀವು ಬೇಕಿದ್ರೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೋಬೋದು ಟೇಸ್ಟಿಗೆ. ಈ ಗ್ರೀನ್ ಜ್ಯೂಸಲ್ಲೂ ಅಷ್ಟೇ ತುಂಬಾ ವಿಟಮಿನ್ಸ್ ಇದ್ದಾವೆ, ಮೇಯ್ನಾಗಿ ವಿಟಮಿನ್ ಸಿ, ಹಾಗೆ ವಿಟಮಿನ್ ಕೆ ಆ್ಯಂಡ್ ಪೊಟ್ಯಾಷಿಯಂ, ಹಾಗೆ ವಿಟಮಿನ್ ಎ ಆ್ಯಂಡ್ ಐರನ್, ಕ್ಯಾಲ್ಶಿಯಂ ಇವೆಲ್ಲ ತುಂಬಾ ಜಾಸ್ತಿ ಇದ್ದಾವೆ ಈ ಪರ್ಟಿಕ್ಯುಲರ್ ಗ್ರೀನ್ ಜ್ಯೂಸಲ್ಲಿ. ಹಾಗೆ ಹೇಳಿದ್ನಲ್ಲ, ತುಂಬಾ ಬಾಡಿ ಹೀಟ್ ಆಗ್ತಿರುತ್ತಲ್ಲ ಅಂಥವ್ರಿಗೆ ಈ ಗ್ರೀನ್ ಜ್ಯೂಸ್ನ ಕುಡಿಯೋದ್ರಿಂದ ಅವ್ರ ಬಾಡಿ ಹೀಟೂ ಕಡಿಮೆ ಆಗಿ ಹೀಟಿಂದ ಆಗಿರುವಂಥ ಪಿಂಪಲ್ಸ್ ಎಲ್ಲನೂ ಕಡಿಮೆ ಆಗುತ್ತೆ. ಸೊ ನೋಡಿ, ಇದು ಫೈನಲ್ ಆಗಿ ಈ ಥರ ಕನ್ಸಿಸ್ಟೆನ್ಸಿಯಲ್ಲಿರುತ್ತೆ. ಇದನ್ನ ಫಿಲ್ಟರ್ ಮಾಡ್ಕೊಳಕ್ಕೆ ಹೋಗಬೇಡಿ, ಹಾಗೆ ಕುಡಿಬೇಕು, ಟೇಸ್ಟೂ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಬೇಕಿದ್ರೆ ನಿಮಗೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳಿ, ಹಾಗೆ ಲೆಮೆನು ನಿಮಗೆ ಟೇಸ್ಟಿಗೆ ತಕ್ಕಂಗೆ ನೀವು ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು. ಪಿಂಪಲ್ಸು ಹಾಗೆ ಆ್ಯಕ್ನೆ ಎಲ್ಲ ಕಡಿಮೆ ಮಾಡ್ಕೊಳ್ಳೋಕ್ಕೆ ಈ ಎರಡು ಗ್ರೀನ್ ಜ್ಯೂಸ್ನ ಯಾವ ಥರ ಯೂಸ್ ಮಾಡಿದಾಳೆ ಅವಳು ಅಂತೇಳಿ ನಾನು ತಿಳಿಸಿದ್ದೀನಿ. ಸೊ ಆಲ್ಟರ್ನೇಟ್ ಡೇಸ್ ಆಗಿ, ಅಂದರೆ ಒಂದಿನ ಒಂದು ಗ್ರೀನ್ ಜ್ಯೂಸು, ಇನ್ನೊಂದು ದಿನ ಇನ್ನೊಂದು ಗ್ರೀನ್ ಜ್ಯೂಸು, ಅದೇ ಥರ ಕಂಟಿನ್ಯೂಸ್ ಆಗಿ ಇದನ್ನ ಕುಡಿತಿದ್ಲು. ಇದ್ರ ಜೊತೆ ಸ್ಕಿನ್ ಕೇರು ಹಾಗೆ ಹೋಮ್ ರೆಮಿಡೀಸ್ನು ಫಾಲೋ ಮಾಡ್ತಿದ್ಲು. ಅದು ಯಾವುದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನೋಡಿರಲ್ಲ, ಗ್ರೀನ್ ಸ್ಮೂತಿನ ಎಷ್ಟು ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು ಅಂತ. ಸೊ ನಿಮ್ಗೆ ಅನಿಸ್ತಿರ್ಬೋದು, ಬಾ ಪಾಲಕ್ ಹಾಕಿದೆ, ಲೈಕ್ ಪಾಲಕ್ ಸ್ಮೆಲ್ ಬರ್ತಿರುತ್ತೆ, ಹಸಿ ವಾಸನೆ, ಹೇಗೆ ಕುಡಿಯೋದು, ಕಹಿ ಕಹಿ ಇರುತ್ತೆ ಅಂತ. ಸೊ ಡೆಫಿನೆಟ್ಲಿ ಅದಕ್ಕೆ ಲೈಕ್ ರಾಂಗ್ ಅಂತ ಹೇಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ನನ್ನ ಫೇವ್ರೆಟ್ ಬಂದುಬಿಟ್ಟು ಫಸ್ಟ್ ಒನ್ ಹೇಳಿದ್ನಲ್ಲ, ಬನಾನಾ ಜೊತೆ ಆ್ಯಡ್ ಮಾಡಿರೋದನ್ನ ನನಗೆ ತುಂಬಾ ಇಷ್ಟ ಆಗುತ್ತೆ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡ್ಬೇಕು ಅಂದ್ಕೊಂಡಿರ್ತೀರಲ್ಲ, ಇದನ್ನ ಟ್ರೈ ಮಾಡಿ, ಖಂಡಿತ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಅದೇ ಥರ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಆ್ಯಂಡ್ ಇನ್ನೊಂದು ಇದೆಯಲ್ಲ, ಅದೂ ಅಷ್ಟೇ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮೇಯ್ನಾಗಿ ಯಾರ ಬಾಡಿ ತುಂಬಾ ಹೀಟ್ ಇರುತ್ತಲ್ಲ ಅಂಥವರು ಆ ಗ್ರೀನ್ ಜ್ಯೂಸ್ನ ಕುಡೀರಿ, ಅವ್ರಿಗೆ ಪಿಂಪಲ್ಸೂ ಇರುತ್ತಲ್ಲ, ಹಾಗೆ ಅವ್ರ ಬಾಡಿ ಹೀಟು ಕಡಿಮೆ ಆಗುತ್ತೆ. ಅದರಲ್ಲಿ ನೀವು ಸಾಲ್ಟ್ ಬೇಕಿದ್ರು ಆ್ಯಡ್ ಮಾಡ್ಕೋಬೋದು. ಸೊ ನಿಮ್ಮ ಟೇಸ್ಟ್ಗೆ ತಕ್ಕಂಗೆ ನೀವು ಅದನ್ನ ಲೈಕ್ ಚೇಂಜ್ ಮಾಡ್ಕೋಬೋದು. ಸೊ ಈ ಎರಡು ಗ್ರೀನ್ ಸ್ಮೂತಿನ ನೀವು ಟ್ರೈ ಮಾಡಿ, ಒನ್ ವೀಕ್ ನಿಮಗೆ ಲೈಕ್ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿದ್ರೆ ರಿಸಲ್ಟ್ ಗೊತ್ತಾಗುತ್ತೆ. ನಾವು ಒಂದು ವೀಕ್ ಟ್ರೈ ಮಾಡೋಕ್ಕಾಗಲ್ಲ ಅಂದರೆ ವಾರದಲ್ಲಿ ಒಂದು 2-3 ಸಲ ಟ್ರೈ ಮಾಡ್ತೀವಿ ಅಂದರೆ, ಒಂದು ತಿಂಗಳು ಟ್ರೈ ಮಾಡಿ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.